ಸೊ ಆಕ್ಚುಲಿ ನೀವು ಬಡಿ ಆಕ್ಸೆಸರೀಸ್ ಮತ್ತೆ ಟಾಯ್ಸ್ ಅಲ್ಲಿ ತುಂಬಾ ಬರ್ಡ್ಸ್ ಕೂಡ ಸಾಕಿದ್ದಾರೆ ಅಂತ ಸ್ವಲ್ಪ ಬರ್ಡ್ಸ್ ತೋರಿಸ್ತೀರಾ? ಬರ್ಡ್ಸ್ ಒಂದು ರೂಮಲ್ಲಿ ನಾನು ಇಕ್ಕಿದ್ದೀನಿ ಸರ್, ನೀವು ಅಬ್ಸರ್ವ್ ಮಾಡ್ಬೋದು. ಓಕೆ, ಇದು ಸ್ಮಾಲ್ ನನ್ನ ಐವರಿ ಇದು. ಇದು ಬ್ರೀಡಿಂಗ್ ಸೆಟಪ್ ಸರ್. ಇದು ಸೆಲ್ಲಿಂಗ್ ಸೆಟಪ್. ಇದು ಬೋರ್ಡಿಂಗು ಮತ್ತೆ ಸೆಲ್ಲಿಂಗು ಸರ್. ಹೌದು ಸರ್, ಬರ್ಡ್ಸ್ ಬೋರ್ಡಿಂಗ್ ಇದೆ ನನ್ನ ಹತ್ರ. ಇದು ಬಂದು ಇನ್ಕ್ಯುಬೇಟ್ರು ಮತ್ತೆ ಬರ್ಡ್ಸ್ ಇದು ಮ್ಯಾಚಿಂಗ್ ಇನ್ಕ್ಯುಬೇಟ್ರಿಗೆ ಐ ಸಿ ಯು ಥರ. ಇದು ಇವಾಗ ನೋಡಿ, ಇದು ಬಂದು ಎಗ್ ಇನ್ಕ್ಯುಬೇಟ್ರ್. ಇದು ಇವಾಗ ಕೆಲವೊಂದು ಬರ್ಡ್ಸ್ ಮರಿಗೂ ಮೊಟ್ಟೆಗಳು ಇದು ಮಾಡಲ್ಲ, ಅವಾಗ ಏನು ಮಾಡ್ತೀವಿ, ಇನ್ಕ್ಯುಬೇಟ್ರಲ್ಲಿ ಇದು ಮಾಡ್ತೀನಿ. ಇದರಿಂದ ನೆಕ್ಸ್ಟ್ ಸ್ಟೆಪ್ ಇದಕ್ಕೆ ಬರ್ತದೆ. ಫೆದರ್ಸ್ ಇಲ್ದೇ ಇರೋದು ಮರಿನ ಬಿಸಿ ವಾತಾವರಣ ಇರಬೇಕಲ್ಲ, ಐ ಸಿ ಯು ಇದ್ದಂಗೆ. ಇದು ನಾನೇ ಮಾಡ್ಕೊಂಡಿರೋಂಥ ಸಿಸ್ಟಮ್ ಸರ್. ಇದು ಹೀಟ್ ಬಂದಿದ ತಕ್ಷಣ ಇವಾಗ 34 ಇದೆ, 38 ಆಗಿದ ತಕ್ಷಣ ಅದೇ ಕಟ್ ಆಫ್ ಆಗ್ತದೆ, 24 ಬಂದಿದ ತಕ್ಷಣ ಅದೇ ಆನ್ ಆಗ್ತದೆ. ಆಟೋಮೆಟಿಕ್ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಇದರಿಂದ ಬಂದಾದ್ಮೇಲೆ ಫೆದರ್ಸ್ ಬಂದಾದ್ಮೇಲೆ ಇದು ಈ 2 ಪಾರ್ಟಿಷನ್ ಬರ್ತದೆ ಸರ್ ಬ್ಯಾಚ್ಗೆ. ಇದರಿಂದ ಫುಲ್ ಫೆದರ್ಸ್ ಬಂದು ಸೆಲ್ಫ್ ಫಿಟ್ಟಿಂಗ್ ಬಂದಾಗ ಕೆಳಗಡೆ ಫ್ರೀ ಫ್ಲೈ ಕೇಜಿಗೆ ಬರ್ತದೆ ಸರ್. ಇದು ಮರಿಗಳಿಗೆ ಚಿಕ್ಸ್ಗಳಿಗೆ ಅಂತ ಇರೋವಂಥದ್ದು. ಇದು ಬಂದು ಕ್ವಾರಂಟೈನ್ ಕೇಜ್ ಸರ್. ಇದು ಇವಾಗ ಹೊರಗಡೆಯಿಂದ ಯಾವ್ದಾದ್ರು ಬರ್ಡ್ಸ್ ಬರ್ತದೆ, ಅದು ಡಿಸೀಸ್ ಇರ್ತದೆ ಇಲ್ವ ಅಂತ ನಮ್ಗೆ ಗೊತ್ತಾಗಲ್ಲ, ಅವಾಗ ನಾವು ಎಲ್ಲ ಲಾಟಕ್ಕೂ ಬಿಡೋಕ್ಕಾಗಲ್ಲ. ಅದಕ್ಕೆ ಸಪ್ರೇಟ್ ಆಗಿ 2 kg ಇರ್ತೀನಿ. ನಿಮ್ಮ ಪ್ರಕಾರ ಒಂದು ಬರ್ಡ್ನ ತಂದಾಗ ಎಷ್ಟು ದಿನ ಕ್ವಾರಂಟೈನ್ ಮಾಡಬೇಕು ಸರ್? 3 days ನಾನು ಕ್ವಾರಂಟೈನ್ ಮಾಡ್ತೀನಿ ಸರ್. 3 days ವರೆಗೂ ಅದನ್ನು ಎಲ್ಲ ಬರ್ಡ್ ಜೊತೆ ಮಿಕ್ಸ್ ಮಾಡೋಕ್ಕೆ ಬಿಡಲ್ಲ. ಸಪ್ರೇಟಾಗಿ ಇಕ್ಕಿ ಅದು ಊಟ ತಿಂತದೆಯಾ ಏನೋ, ಅದು ಆಕ್ಟಿವಿಟೀಸ್ ಏನೋ ಅಂತ ನೋಡಿದ್ರೆ ಗೊತ್ತಾಗ್ತದೆ ನಮಗೆ. 2 days 3 days ಗೊತ್ತಾಗ್ತದೆ, ಅವಾಗ ನಾನು ಅದಕ್ಕೆ ಶಿಫ್ಟ್ ಮಾಡ್ತೀನಿ ಸರ್. ಸೆಲ್ಲಿಂಗ್ ಎಲ್ಲಾನು ಸೆಲ್ಲಿಂಗ್ ಇದೆ ಸರ್. ಇದೆಲ್ಲ ನಾವೇ ಮಾಡಿರೋ ಕೇಜ್ಗಳು ಸರ್. ನೀವು ಎಲ್ಲ ನಿಮ್ಮ ವಿಡಿಯೋಸಲ್ಲಿ ನಾನು ಸುಮಾರು ನೋಡಿದ್ದೀನಿ. ಮೆಸ್ ಕೇಜ್ ಇರ್ತದೆ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಹೇಳ್ತೀನಿ. ಇದು ಬಂದು ಪೌಡ್ರ್ ಕೊಟೆಡಲ್ಲಿ ಮಾಡಿರೋದು ಸರ್. ಇದು ರೆಸ್ಟ್ ಹಿಡಿಯಲ್ಲ, ಮತ್ತೆ ನೀವು 10 ವರ್ಷ ಯೂಸ್ ಮಾಡಿ ಹೆಂಗಿರ್ತದೋ ಅದೇ ಥರ ಇರ್ತದೆ. ಕಲರ್ ವೈಸು ಬ್ಲ್ಯಾಕು ಮಾಡ್ಕೊಂಡ್ಬಿಡ್ತೀವಿ ಸರ್. ಇದೆಲ್ಲ ನಾವು ಓನ್ ಮೇಡ್ ಸರ್, ನಮ್ಮದು ನಾವೇ ಮಾಡಿಸಿ ನಾವು ಸೇಲ್ಸು ಇದೆ. ಇದು ಇನ್ನು ಸರ್ ಇದು 3 feet ಸರ್. ಇಲ್ಲಿಂದ ಇಲ್ಲಿಗೆ 3 feet ಇದೆ, 1.5 ಹಿಂದೆ 1.5. ನಿಮಗೆ ಕಾಕ್ಟೈಲ್ಗೆ, ಕನೂರ್ಗೆ, ಏಲ್ವಿಸ್ಗೆ ಎಲ್ಲದಕ್ಕೂ ಪರ್ಫೆಕ್ಟ್ ಸೈಜ್ ಸರ್. ಇದು ಸರ್ ಒಂದೇ ಪೇರು. ನೀವು ಇಲ್ಲಿ ನೋಡಿ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಂದು ಪೇರ್ ಬಿಟ್ಟಿದ್ದೀನಿ, ಮೇಲು ಫಿಮೇಲು. ಬ್ರೀಡಿಂಗ್ ಬಾಕ್ಸ್ ಈಚೆಯಿಂದ ಕೊಟ್ಟಿದ್ದೀನಿ. ಹೌದು ಸರ್, ನಂದೇ ಬಾಕ್ಸು. ಇವಾಗ ನೋಡಿ, ನೆಸ್ಟಿಂಗ್ ಮಾಡ್ಕೊಂಡಿದೆ. ಇದು ಇನ್ನು ಎಗ್ಲೇ ಆಗಿಲ್ಲ. ಕೆಲವೊಂದಲ್ಲಿ ಎಗ್ಲೇ ಆಗಿರೋದು ಇದೆ. ಇದರಲ್ಲಿ ಎಗ್ಲೇ ಆಗಿದೆ, ಮೇಲ್ಗಡೆದಲ್ಲಿ ಎಗ್ಲೇ ಆಗಿದೆ, ಇದೆಲ್ಲ ಎಗ್ಲೇ ಆಗಿದೆ. ಅದೇ ನಾವು ಪರ್ಟಿಕ್ಯುಲರ್ಗೆ 3 days ಒನ್ಸು ಚೆಕ್ ಮಾಡ್ತೀನಿ ಬಾಕ್ಸಸ್ನೆಲ್ಲ. ಮೊಟ್ಟೆ ಇಕ್ಕಿದೆಯಾ ಇಲ್ಲಾಂದ್ರೆ ಏನಾಗಿದೆ ಅಂತ ಪ್ರೊಸೀಜರ್ ನೋಡೋಕ್ಕೆ ಡೈಲಿ ಚೆಕ್ ಮಾಡೋಕ್ಕೆ ಹೋಗಲ್ಲ. 3 days ಒನ್ಸು ನೋಡ್ತೀನಿ, ಅವಾಗ ಗೊತ್ತಾಗ್ತದೆ ಸರ್. ಸರ್ ಪದೇ ಪದೇ ಅಂದರೆ ಅದಕ್ಕೆ ಡಿಸ್ಟರ್ಬೆನ್ಸ್ ಆಗ್ತದೆ. ಇವಾಗ ಹೊಸ ಪೇರ್ಗಾದರೆ ನಾವು ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ಅವಾಗ ಅದು ಗಾಬರಿ ಆಗೋದು ಜಾಸ್ತಿ. ಈ ದೊಡ್ಡ ಪೇರ್ಗಳಿಗೆಲ್ಲ ಏನು ತೊಂದರೆ ಇರಲ್ಲ ಸರ್. ಇನ್ನೊಂದು, ನಾನು ಪರ್ಟಿಕ್ಯುಲರ್ಗೆ ನಾನು ಇವಾಗ ಕ್ಲೀನ್ ಮಾಡೋದು, ಇವಾಗ ನಿಮ್ಗೆ ಇಷ್ಟೊಂದು ಸೌಂಡ್ ಕೇಳ್ತದೆ, ಅದೇ ನಾನು ಒಬ್ಬನೇ ಇತ್ತು ಅಂದರೆ ಇಷ್ಟೊಂದು ಸೌಂಡ್ ಮಾಡಲ್ಲ ಸರ್, ಕಾಮಾಗಿರ್ತದೆ. ಅವಾಗ ನಾನು ನೋಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಯಾರೋ ಬಂದಾಗ ತೋರಿಸಿದಾಗ ಅದು ಮಾಡಿದ್ರೆ ಅವಾಗ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ ಸರ್. ಇದರಲ್ಲಿ ಎಷ್ಟು ಕಾಕ್ಟೈಲ್ ಮರಿ ಬಿಡ್ಬೋದು ಸರ್? ಸರ್ ಮರಿಗಳು ಅಂದರೆ ನೀವು 4 pieces ಬಿಡ್ಬೋದು ಸರ್. ಯಾಕಂದರೆ ಫ್ರೀ ಫ್ಲೈ ಇರಬೇಕು ಸರ್, ಅದಕ್ಕೆ ಕಂಜಕ್ಷನ್ ಇರಬಾರ್ದು. ಕೆಲವರು ಒಂದೇ ಕೆಜಿ ಒಂದು 20-30 ಬಿಡ್ತಾರೆ, ಅದು ಆ ಥರ ಬಿಡಕ್ಕೆ ಹೋಗ್ಬಾರ್ದು ಸರ್. ಫ್ಲೈಯಿಂಗ್ ಇರಬೇಕು, ಅಂದರೆ ಒಂದು ಸ್ಟೆಪ್ಪಿಂದ ಒಂದು ಸ್ಟೆಪ್ ಆರೋದಕ್ಕೆ ಫ್ಲೈಯಿಂಗ್ ಇರಬೇಕು. ಅದು ಅವಾಗ ಅದು ಕಂಫರ್ಟ್ ಆಗಿದೆ ಅಂತ ಸರ್. ಅದು ಸರ್ ಪರ್ಚು ನೀವು ದೊಡ್ಡ ಕೊಟ್ಟಿದ್ದೀರಾ ಸರ್? ಪರ್ಚು ಅಂದರೆ ಅದು ನಿಂತ್ಕೊಳ್ಳೋದು ಗ್ರಿಪ್ಗೆ ಸರ್. ಅದು ಚಿಕ್ಕದೆಲ್ಲ ಕೊಡ್ತಾರೆ ಇಲ್ಲ ಸರ್, ಅದಕ್ಕೆ ತಕ್ಕನಾಗಿರೋ ಸೈಜ್ ಅಂದರೆ ಇದು 1/2 ಇಂಚು, 1/2 ಇಂಚು, 3/4 ಇಂಚ್ದು ಬೆಸ್ಟು. ನೀವು ಇದನ್ನ ನೋಡ್ತಾ ಇರ್ಬೋದು. ಸೀಡ್ಸ್ ಇಕ್ಕಿದ್ದೀನಿ. ಸೀಡ್ ಮಿಕ್ಸ್ ನಂದೇನೆ ಸರ್. ಪರ್ಟಿಕ್ಯುಲರ್ ಎಲ್ಲದಕ್ಕೂ ಸೀಡ್ ಮಿಕ್ಸು. ಇವತ್ತು ಬಂದು ನೀವು ಇನ್ನೊಂದು ಬೌಲಲ್ಲಿ ನೋಡ್ಬೋದು, ಮಾವಿನ ಹಣ್ಣು ಇಕ್ಕಿದ್ದೀನಿ. ಎಲ್ಲ ಹಣ್ಣುಗಳು ತಿಂತವೆ ಸರ್, ಎಕ್ಸೆಪ್ಟ್ ಹಾಲೊಂದು ಬಿಟ್ಟು, ಹಾಲಿನ ಅಂಶ ಬಿಟ್ಟು ಮಿಕ್ಕಿದ್ದು ಏನು ಬೇಕಾದ್ರೂ ಕೊಡಿ ಸರ್, ಒಳ್ಳೇದು. ಒಂದು ಕಪ್ಪಲ್ಲಿ 24 hours ನೀರು ಇರ್ತದೆ. ಡೈಲಿ ಚೇಂಜ್ ಮಾಡ್ತೀನಿ ಸರ್. ಡೈಲಿ ನೀರು ಮತ್ತು ಇದನ್ನ ಫುಡ್ನ ಡೈಲಿ ಚೇಂಜ್ ಮಾಡ್ತೀನಿ. ಇದನ್ನು ಇದೆ, ಇವಾಗ ಸಂಜೆ ಆಗಿದ ತಕ್ಷಣ ಇದನ್ನು ತೆಗೆದುಬಿಡ್ತೀನಿ. ಇದನ್ನು ಸರ್ ನಂಬರ್ ಗೊತ್ತಾಗೋದಕ್ಕೆ ಇವಾಗ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, 1, 2, 3 ಅಂತ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಬೀಡಿಂಗ್ ಬಾಕ್ಸ್ ಫಿಟ್ ಮಾಡೋದಕ್ಕೋಸ್ಕರ ಇದು ತೆಗಿತೀನಿ, ತಿರ್ಗಾ ಅದಕ್ಕೆ ಫಿಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅದನ್ನು ನಂಬರ್ಗಳು ಸೆಟ್ ಮಾಡಿದ್ರೆ ನಮ್ಗೆ ಈಸಿ ಇರ್ತದೆ, ಅದಕ್ಕೆ ಹಾಕ್ತೀವಿ. ಇವಾಗ ಸಪೋಸ್ ಈ ಬಾಕ್ಸ್ ಇದು ಅಂದ್ಕೊಡಿ, ಇದನ್ನು ತೆಗಿತೀನಿ. ಇವಾಗ ಒಂದು ಬಿಸಿಲು ಕಾಲದಲ್ಲಿ ತೆಗೆದಿದ್ದೆ ನಾನು, ತಿರ್ಗಾ ಅದೇ ಬಾಕ್ಸ್ ಕೊಟ್ಟರೆ ಬೇಗ ಬ್ರೀಡಿಂಗ್ ಅಡ್ಜಸ್ಟ್ ಆಗ್ತದೆ. ಇವಾಗ ತಿರ್ಗಾ ಹೊಸ ಬಾಕ್ಸ್ ಕೊಟ್ಟರೆ ಅದು ಲೇಟ್ ತೊಗೊಳ್ತದೆ, ಸ್ಮೆಲ್ ಮಾಡಿ ಇದು ಮಾಡಿ ಲೇಟ್ ತೊಗೊಳ್ತದೆ. ಅದಕ್ಕೋಸ್ಕರ ಎಲ್ಲದಕ್ಕೂ ನಂಬರ್ಸ್ಗಳು ಹಾಕಿರ್ತೀನಿ ಸರ್. ಕನೂರು ಸರ್, ಕನೂರು ಮೇನ್ ಆಗಿ ನನ್ನ ಹತ್ರ ಕನೂರ್ಸ್ ಜಾಸ್ತಿ. ಇನ್ನೊಂದು ಹ್ಯಾಂಡ್ ಟೈಮ್ ಬರ್ಡ್ಸ್ಗಳು ನನ್ನ ಹತ್ರ ಜಾಸ್ತಿ. ಬೈಲಿ ನೀವು ಹ್ಯಾಂಡ್ ಟೈಮ್ ಮಾಡ್ತೀರಾ? ಹಾಂ ಸರ್, ತಂದು ಕೊಟ್ಟರು ಮಾಡ್ಕೊಂಡ್ಬಿಡ್ತೀನಿ ಸರ್.
ಇದು ಹ್ಯಾಂಡ್ ಟೈಮ್ಡ್ ಸರ್ ಇದು 3 months ಬರ್ಡ್ ಸರ್ ಇದು 3 months ಬರ್ಡ್ ಸೆಲ್ಫ್ ಫೀಡಿಂಗ್ ಇಲ್ಲಿದೆ 3 months ಫ್ರೀ ಫ್ಲೈ ಇಲ್ಲಿದೆ ಸೇಲ್ಗಿದೆ ಇದು ಸೇಲ್ಗಿದೆ ಸರ್ ಇದು ಓಕೆ ಫುಲ್ ಫ್ರೆಂಡ್ಲಿ ಇದೆ ಓಕೆ ನನ್ನ ಹತ್ರ ಬಂದ್ಬಿಡ್ತಾರೆ ಆರಾಮಾಗಿ ಫುಲ್ ಫ್ರೆಂಡ್ಲಿ ಇದೆ ಎಲ್ಲರ ಹತ್ರ ಅಡ್ಜಸ್ಟ್ ಆಗ್ತಾನೆ ಓಕೆ ಹುಡುಗ ಇಲ್ಲ ಸರ್ DNA ಹಾಕ್ಸಿಲ್ಲ ಅದಕ್ಕೆ DNA ಕಳಿಸಿದ್ದೀನಿ ಇನ್ನು ರಿಸಲ್ಟ್ ಯಾವುದು ಅಂತ ಬಂದಿಲ್ಲ ಹಾಗೆ ಅದನ್ನು ಹೋಲ್ಡಲ್ಲಿ ಇಕ್ಕಿದ್ದೀನಿ DNA ಬಂದಾದ್ಮೇಲೆ ಒಂದೇ ಸರಿ ಡೈರೆಕ್ಟ್ ಕಸ್ಟಮರ್ ಕೊಡ್ತೀನಿ ಸರ್ ಸರ್ ಏನೇನು ಫುಡ್ ಹಾಕ್ತೀರಾ ಸರ್ ನೀವು ಕನ್ನೂರ್ಗೆ ಕನ್ನೂರ್ಗೆ ಮಿಕ್ಸಿಡ್ ಸರ್ ಮಿಕ್ಸಿಡ್ಸ್ ನಮ್ಮ ಹತ್ರ 32 ಟೈಪ್ಸ್ ಆಫ್ ಮಿಕ್ಸಿಡ್ಸು ಮತ್ತು ಸನ್ಫ್ಲವರ್ ರೆಗ್ಯುಲರ್ ಕೊಡ್ತೀನಿ ಡೈಲಿ ವೆಜಿಟೇಬಲ್ ಫ್ರೂಟ್ಸು ಇವತ್ತು ಆ್ಯಪಲ್ ಇಕ್ತೀನಿ ನಾಳೆ ಮಾವಿನ ಇವತ್ತು ಮ್ಯಾಂಗೋ ಇಕ್ಕಿದ್ದೀನಿ ನಾಳೆ ಆ್ಯಪಲ್ಲು ನಾಳೆ ಕ್ಯಾರೆಟು ಬೀಟ್ರೂಟು ಸರ್ ನಾವು ನ್ಯಾಚುರಲ್ ಥಿಂಗ್ಸ್ ಎಷ್ಟೇ ಕೊಡಲಿ ಸರ್ ನೀವು ಒಂದು ರಾಶಿ ಇಕ್ಕಿ ಅದು ಬೋರ್ಡ್ ತಿನ್ನೋದು 1 ಸ್ಪೂನ್ ಮೇಲೆ ತಿನ್ನಲ್ಲ ಸರ್ ಸೂರ್ಯಕಾಂತಿ ಬೀಜ ಜಾಸ್ತಿ ಕೊಟ್ಟರೆ ಫ್ಯಾಟ್ ಆಗುತ್ತೆ ಅಂತ ಎಂಥದ್ದು ಇಲ್ಲ ಸರ್ ನೀವು ಎಲ್ಲದಲ್ಲೂ ಅಬ್ಸರ್ವ್ ಮಾಡ್ತಾ ಇರ್ಬೋದು ನಾನು ಕೊಟ್ಟಿರೋದೇ ಸೂರ್ಯಕಾಂತಿ ಬೀಜ ಸರ್ ಸೂರ್ಯಕಾಂತಿ ಬೀಜ ಮಿಕ್ಸಿಡ್ಸು ಅದು ತಿಂದಿದೆ ಇದು ಬೆಳಗ್ಗೆ ಅಷ್ಟು ಇದನ್ನು ಕ್ಲೀನ್ ಮಾಡಿ ಇಕ್ಕದೆ ಅಂದರೆ ತಿರ್ಗಾ ಫ್ರೆಶ್ ಅಪ್ ಮಾಡಿ ಇಕ್ತೀನಿ ಸರ್ ನೀವು ಎಷ್ಟೇ ರಾಶಿ ಇಕ್ಕಲಿ ಸರ್ ಅದಕ್ಕೆ ಬರ್ಡ್ಗೆ ಎಷ್ಟು ಬೇಕೋ ಅಷ್ಟೇ ತಿನ್ನೋದು ಅದಕ್ಕಿಂತ ಜಾಸ್ತಿ ಒಂಚೂರು ತಿನ್ನೋದು ಸರ್ ಬರ್ಡು ಇಲ್ಲ ಸರ್ ಇಲ್ಲ ಸರ್ ಸೇಮೇ ಸರ್ ಎಲ್ಲ ಬರ್ಡ್ಗೂ ಸೇಮೇ ಬರ್ತದೆ ಸರ್ ಆಫ್ರಿಕನ್ ಆಫ್ಲೈನ್ಗಳು ಇದೆ ಸರ್ ಪಟಾಗಳು ಇದೆ ಸೆಲ್ಫ್ ಫಿಟ್ಟಿಂಗ್ ಇವಾಗ ಸ್ಟಾರ್ಟ್ ಆಗಿದೆ ಅದು ಸೆಲ್ಫ್ ಫಿಟ್ಟಿಂಗ್ ಸ್ಟಾರ್ಟ್ ಆದಮೇಲೆ ಸೇಲ್ ಮಾಡೋದು ಸರ್ ಕನ್ನೂರ್ ಅಂದರೆ ಇದು ಒಂಥರ ನಾಯ್ಸಿ ಬೋರ್ಡ್ ಅಲ್ಲ ಸೇಫ್ ಬೋರ್ಡ್ ಇದು ನೆಕ್ಸ್ಟು ಎಲ್ಲ ಇದು ವೆದರ್ಗೆ ತಡೀತದೆ ಅದು ಹಾರ್ಡ್ ವೆರೈಟೀಸು ಒಂಥರ ನೆಕ್ಸ್ಟ್ ಕಲರ್ಫುಲ್ ಬೋರ್ಡು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಡಾರ್ಕ್ ಕಲರಿಂದ ಹಿಡಿದು ಎಲ್ಲ ಥರ ಕಲರ್ಸು ಪೈನಾಪಲ್ ಕಲರ್ಸ್ ಇದೆ ಈ ಕಡೆ ಗ್ರೀನ್ ಚಿಕ್ ಕನ್ನೂರ್ಸ್ ಇದೆ ಇದು ಫಸ್ಟ್ ಬ್ರೀಡ್ ಸರ್ ಇದು ಗ್ರೀನ್ ಚಿಕ್ ಕನ್ನೂರ್ಸ್ ಸ್ಮಾಲ್ ಕನ್ನೂರ್ಸ್ ಫಸ್ಟ್ ಬ್ರೀಡ್ ಇದೆಲ್ಲ ಮೆಡಿಟೇಷನ್ ತೆಗ್ದಿರೋದು ಅದಕ್ಕೆ ಅದೊಂದು 4 ಪೇರ್ ಇಟ್ಕೊಂಡಿದ್ದೀನಿ ಕನ್ನೂರ್ ಗ್ರೀನ್ ಚಿಕ್ ಕನ್ನೂರ್ನ ಮಿಕ್ಕಿದೆಲ್ಲ ಪೈನಾಪಲ್ ಕನ್ನೂರು ಅದೇ ಮೆಡಿಟೇಷನ್ ಬಂದಿರೋದನ್ನ ರೆಡ್ ಫ್ಯಾಕ್ಟರ್ಗಳು ಇಟ್ಕೊಂಡಿದ್ದೀನಿ ಸರ್ ನಾನು ಸಾಕಿದ್ದೀನಿ ಸರ್ ಎಲ್ಲ ಥರ ಬರ್ಡ್ಸು ಇಟ್ಟಿದ್ದೀನಿ ಸರ್ ನಾನು ಸ್ಟಾರ್ಟ್ ಮಾಡಿದ್ದು ಲವ್ ಬರ್ಡ್ಸಿಂದ ಸರ್ ಸ್ಟಾರ್ಟಿಂಗು ಚಿಕ್ಕ ವಯಸ್ಸಲ್ಲಿದ್ದಾಗ ಲವ್ ಬರ್ಡ್ಸ್ ನಾನು ತಂದು ಸಾಕಿದಂದರೆ ಲವ್ ಬರ್ಡ್ಸು ಇವಾಗ ಕನ್ನೂರ್ವರೆಗೂ ಬಂದು ಇಕ್ಕಿದ್ದೀನಿ ಸರ್ ನಾನು ಸರ್ ನೀವು ಸ್ಟಾರ್ಟ್ ಮಾಡಿದಾಗ ನಿಮ್ಮ ಹೇಗಿತ್ತು ಜರ್ನಿ ಅದ್ರ ಬಗ್ಗೆ ಶೇರ್ ಮಾಡಿ ಸರ್ ಅವಾಗ ನಾನು 5th ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಮಾಡಿದ್ದು ಸರ್ ಅವಾಗ 5th ಇದ್ದಾಗ ಹಾಬಿಗೆ ಅಂತ ತಂದಿದ್ದು ಅದು ಒಂದ್ಸರಿ ಬ್ರೀಡ್ ಆದಾಗ ಅದು ಯಾಕೆ ನಾವು ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ದು ಅದು ಹೋಗ್ತಾ ಬಿಸ್ನೆಸ್ ಕನ್ವರ್ಟ್ ಆಯಿತು ಸರ್ ಈ ಲಾಕ್ಡೌನ್ ಟೈಮಲ್ಲಿ ನಾನು ಫ್ಯಾಕ್ಟ್ರಿ ಓಪನ್ ಮಾಡಿದ್ದು ಟಾಯ್ಸ್ ಫ್ಯಾಕ್ಟ್ರಿನ ಓನ್ ಟಾಯ್ಸ್ ಫ್ಯಾಕ್ಟ್ರಿ ಮಾಡಿದ್ದೀನಿ ಇದು ಇವಾಗ ಮೇನ್ ಬಿಸ್ನೆಸ್ಸೇ ಇದು ಸರ್ ನಂದು ಸರ್ ಎಲ್ಲಿಂದ ತರಿಸಿ ನಿಮಗೆ ಸಪ್ಲೈ ಮಾಡ್ತೀನಿ ಯಾಕಂದ್ರೆ ಡೌಟ್ ಇರುತ್ತೆ ಕಡಿಮೆ ಪ್ರೈಸಿಗೆ ಕೊಡ್ತಾವ್ರೆ ಅಂದರೆ ಎಲ್ಲಿಂದ ಕೊಡ್ತಿದ್ದಾರೆ ಎಲ್ಲಿಂದ ತರಿಸ್ಕೊಡ್ತಾರೆ ಮೇ ಬಿ ಅದಕ್ಕೆ ಹಿಂಗಿಂದ ಪ್ರಾಬ್ಲಮ್ ಇರುತ್ತೆ ಬಟ್ ಇವರೇ ಓನ್ ಮ್ಯಾನುಫ್ಯಾಕ್ಚರರು ಸೊ ನಿಮಗೆ ಇನ್ನೂ ಒಳ್ಳೆಯ ಒಂದು ಕಡಿಮೆ ಪ್ರೈಸ್ ಸಿಗುತ್ತೆ ರೀಸನಬಲ್ ಪ್ರೈಸ್ ಸಿಗುತ್ತೆ ಸರ್ ಕೇಳಿ ನೋಡ್ಬೋದು ನೀವು ಅಲ್ಲ ಸರ್ ಹಾಂ ಸರ್ ಓಕೆ ಮತ್ತು ನೀವು ನಿಮ್ಮ ಆಫ್ರಿಕನ್ ಬಗ್ಗೆ ಏನು ಫುಡ್ ಕೊಡ್ತೀರಾ ಸರ್ ಸೇಮ್ ಫುಡ್ ವೆರೈಟೀಸ್ ಎಲ್ಲ ಸೇಮೇ ಸರ್ ಏನು ಡಿಫ್ರೆನ್ಸ್ ಏನಿಲ್ಲ ಡೈಲಿ ಇವಾಗ ಮರಿ ಬ್ರೀಡ್ ಆಗ್ತಾ ಇರೋದಕ್ಕೂ ಅಷ್ಟೇ ಇಲ್ಲಾಂದರೆ ಹ್ಯಾಂಡ್ ಟೈಮ್ ಬರ್ಡ್ಸ್ಗೂ ಅಷ್ಟೇ ಸೇಮ್ ಫುಡ್ಡೇ ಸರ್ ಅಂದರೆ ಡೈಲಿ ಅದು ನೀರು ಮಾತ್ರ ಡೈಲಿ ಚೇಂಜ್ ಮಾಡಬೇಕು ಫುಡ್ ಡೈಲಿ ಇಕ್ಕೋದನ್ನ ಚೇಂಜ್ ಮಾಡಬೇಕು ಸರ್ ಅವಾಗ ಬರ್ಡ್ ಹೆಲ್ತಿ ಇರ್ತದೆ ನೀವು ಅಬ್ಸರ್ವ್ ಮಾಡ್ಬೋದು ಯಾವುದು 1 kg ಬರ್ಡ್ ಸುಮ್ಮನೆ ಕುಂತಿರೋದೇ ಇಲ್ಲ ಆ್ಯಕ್ಟಿವ್ ಆಗಿರ್ತದೆ ಬರ್ಡು ನೀವು ಡೈಲಿ ನೀರು ಚೇಂಜ್ ಮಾಡಲ್ಲ ಅದು ಮಾಡಲ್ಲ ಅಂದರೆ ಅದು ಒಂದು ಕಡೆ ಹೋಗಿ ಮೂಲೆ ಕೂತ್ಕೊಳ್ಳೋದು ಸೊಪ್ಪು ಕೂತ್ಕೊಳ್ಳೋದು ಸ್ಟಾರ್ಟ್ ಮಾಡ್ತದೆ ಸರ್ ಸರ್ ನೀವು ಆ್ಯಕ್ಚುಲಿ ಎಷ್ಟೊಂದು ಬರ್ಡ್ಸ್ ಇದೆಯಲ್ಲ ಟೋಟಲಿ ಎಷ್ಟು ಪೇರ್ ಇದೆ ಸರ್ ಒಂದು 25 ಪೇರ್ ಇರ್ಬೋದು ಸರ್ ಇಲ್ಲಿ ಹಾಂ ಸರ್ ಬೇರೆ ಬರ್ಡ್ ಮೇಲೆ ನಿಮಗೆ ದಿನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ಸರ್ ಬರ್ಡ್ ಎಲ್ಲ ಬರ್ಡು ಒಂದೇನೇ ಸರ್ ನಮ್ಗೆ ತಿಳ್ಕೊಂಡಾಗ ಆದರೆ ನನ್ನ ಕನ್ನೂರ್ಸು ಅಂದರೆ ಇಲ್ಲಿ ನಾನು ಜಾಗ ಸ್ಪೇಸ್ ಇಲ್ಲ ನೆಕ್ಸ್ಟ್ ನಮ್ಮ ಜಾಗ ಕರೆಕ್ಟಾಗಿ ತಕ್ಕನಾಗಿರೋದಂದ್ರೆ ಕನ್ನೂರ್ ಸರ್ ಸೌಂಡ್ ಅಂದರೆ ಇದು ಇಲ್ಲ ಸರ್ ನಾನು ಇತ್ತು ಅಂದರೆ ಇಷ್ಟೊಂದು ಸೌಂಡ್ ಮಾಡಲ್ಲ ಯಾರೋ ಹೊಸಬ್ರು ಬಂದರೆ ಮಾತ್ರ ಇಷ್ಟೊಂದು ಸೌಂಡ್ ಮಾಡೋದು ನಾನು ಬಂದಾಗ ಇಷ್ಟೊಂದು ಸೌಂಡ್ ಮಾಡಲ್ಲ ಸರ್ ಅದು ಯಾರೋ ಹೊಸಬ್ರು ಬಂದರೆ ಅಲರ್ಟ್ ಮಾಡೋದಕ್ಕೋಸ್ಕರ ಅದು ಮಾಡೋದು ಹಾಂ ಸರ್ ಗ್ರೀನ್ ಚಿಕ್ ಕನ್ನೂರ್ ಇದೆ ಪೈನಾಪಲ್ ಕನ್ನೂರ್ ಇದೆ ಯೆಲ್ಲೋ ಶೇಡ್ ಕನ್ನೂರ್ ಇದೆ ಬ್ಲೂ ಸೀರೀಸ್ ಇದೆ ಬ್ಲೂಸ್ ಪೈನಾಪಲ್ ಇದೆ ಇನ್ನು ನಿಮ್ಗೆ ಯಾವ್ದಾದ್ರು ಬೇಕು ಪರ್ಟಿಕ್ಯುಲರ್ ಇಂಥದ್ದು ಬೇಕು ಬರ್ಡ್ ಅಂದರೆ ಲೀಗಲ್ ಆಗಿರೋದು ಯಾವುದೇ ಬರ್ಡ್ ಕೇಳಿದ್ರು ನಾನು ಅರೇಂಜ್ ಮಾಡ್ಕೊಂಡ್ಕೊಡ್ತೀನಿ ಸರ್ ಕೊಡ್ತೀನಿ ಸರ್ ಪಿಂಚರ್ಸಿಂದ ಹಿಡಿದು ಮೆಕ್ಕಾವರೆಗೂ ಕೊಡ್ತೀನಿ ಸರ್ ನೀವು ಯಾವುದೇ ಬೇಕಾದ್ರೂ ಕೇಳಿ ನಾನು ಅರೇಂಜ್ ಮಾಡ್ಕೊಂಡ್ಕೊಡ್ತೀನಿ ಸರ್ ಹಾಂ ಸರ್ ಹಾಂ ಸರ್ ಯಾವುದು ಸರ್ ಸರ್ ಇಲ್ಲಿ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಇದ್ದಾಗ ಅದು ನಾರ್ಮಲ್ ಸೊಳ್ಳೆಗಳು ಬಂದೇ ಬರ್ತದೆ ಸರ್ ಅವಾಗ ಮಸ್ಕಿಟೋ ಬ್ಯಾಟ್ನ ನೈಟ್ ಹೊತ್ತು ಆನ್ ಮಾಡಿಬಿಟ್ಟು ಬಿಟ್ಬಿಡ್ತೀವಿ ಅವಾಗ ಅದು ಸೊಳ್ಳೆಗಳು ಏನೇ ಇದ್ರು ಅಲ್ಲಿ ಬಂದು ಇದಾಗ್ತದೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ ಸರ್
ಏನು ಅಷ್ಟೊಂದು ಎಫೆಕ್ಟ್ ಆಗಲ್ಲ ಬರ್ಡ್ಗೆ ಸೊಳ್ಳೆ? ಬರ್ಡ್ಸ್ಗೆ ಏನು ಎಫೆಕ್ಟ್ ಆಗಲ್ಲ ಸರ್. ನಮಗೆ ಅಲ್ಲಿ ಅಂದರೆ ಸೊಳ್ಳೆಗಳು ಆಲ್ಮೋಸ್ಟ್ ಬರೋಲ್ಲ ಸರ್. ಓಕೆ. ಯಾಕಂದರೆ ಇದು ಸ್ಪೇಸ್ ನಾವು ಕಿಟಕಿ ಓಪನ್ ಇರ್ತದೆ, ಹಿಂದ್ಗಡೆ ಫಾರೆಸ್ಟ್ ಇರೋದು ನಮ್ಮದು. ಓಕೆ. ಅಲ್ಲಿಂದ ಸೊಳ್ಳೆಗಳು ಚಿಕ್ಕ ಚಿಕ್ಕ ಹುಳಗಳು ಬರೋದು ಜಾಸ್ತಿ, ಅದಕ್ಕೋಸ್ಕರ ಅದನ್ನ ಇಟ್ಕೊಂಡಿದ್ದೀನಿ ಸರ್. ಓಕೆ ಓಕೆ. ಸರ್ ಯಾರನ್ನ ಬೇರೆಯವ್ರು ತಂದ್ಕೊಟ್ರೆ ಬರ್ಡ್ ಇನ್ಕ್ಯುಬೇಟ್ ಮಾಡ್ಕೊಡ್ತೀರಾ? ಸರ್ ಬೋರ್ಡಿಂಗ್ ಇದೆ, ನನ್ನ ಹತ್ರನೇ ಬೋರ್ಡಿಂಗ್ ಇದೆ, ಫುಲ್ ಇದೆ. ನೀವು ಯಾವುದೇ ಬೋರ್ಡ್ ನೀವು ಏನಾದ್ರು ಒಂದು ಟ್ರೀಟ್ ಮಾಡ್ತೀರಾ ಸರ್? ಸಿಕ್ ಬೋರ್ಡ್ ಹುಷಾರಿಲ್ದಿರೋ ಬೋರ್ಡ್ ಕೊಟ್ಟರು ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಸಪೋಸ್ ನೀವು ಒಂದು ವಾರ ಎಲ್ಲ ಊರಿಗೆ ಹೋಗ್ತೀರಾ ಅಂದರೆ ಕೆಲವೊಂದು ಚಾರ್ಜಸ್ ಇರ್ತದೆ, ಆ ಚಾರ್ಜಸ್ ಪೇ ಮಾಡಿಸ್ಕೊಂಡು ಕೊಡ್ತೀನಿ. ನಮ್ಮ ಹತ್ರ ಬೋರ್ಡಿಂಗ್ ಸ್ಪೆಷಾಲಿಟಿ ಜಾಸ್ತಿ ಸರ್. ಬೋರ್ಡಿಂಗ್ ಅವ್ರಿಗೆ CC ಕ್ಯಾಮ್ರಾ 24 hours CC ಕ್ಯಾಮ್ರಾ ಕೊಡ್ತೀನಿ. ಇಲ್ಲಿ ಒಂದು ಲಿಂಕು, ಅವ್ರ ಮೊಬೈಲ್ ಲಿಂಕ್ ಕೊಡ್ತೀವಿ, ಅವ್ರ ಮೊಬೈಲಲ್ಲಿ ನೋಡ್ಕೊಬೋದು ಬರ್ಡ್ ಹೇಗಿದೆ ಏನು ಅಂತ. ಇವಾಗ ಸಪೋಸ್ ನಾನು ಇಲ್ಲಿದ್ದೀನಿ, ನೀವು ಮೈಸೂರಲ್ಲಿ ಇರ್ತೀರಾ, ಕಸ್ಟಮರ್ ಮೈಸೂರಲ್ಲಿ ಇರ್ತಾರೆ, ಅವ್ರು ಮೈಸೂರಲ್ಲಿ ಕುತ್ಕೊಂಡು ಕೂಡ ನಮ್ಮ ಬರ್ಡ್ ಏನು ಮಾಡ್ತಾರೆ ಅಂತ ನೋಡ್ಕೊಬೋದು ಸರ್. ಬೋರ್ಡಿಂಗ್ ಇದು ಪ್ರೊವೈಡ್ ಮಾಡ್ತೀನಿ. ಇವಾಗ ಸಪೋಸ್ ನಿಮ್ಮ ಬರ್ಡ್ಗೆ ಹುಷಾರಿಲ್ವಾ, ತೊಗೊಂಬಂದು ಕೊಟ್ಟರೆ ಟ್ರೀಟ್ಮೆಂಟ್ ಕೂಡ ಮಾಡ್ಕೊಂಡು ಕೊಡ್ತೀನಿ. ರೆಸ್ಕ್ಯೂ ಬರ್ಡ್ ಸುಮಾರು ಯಾರ್ಯಾರು ರೆಸ್ಕ್ಯೂ ಬರ್ಡ್ ತೊಗೊಂಬಂದು ಕೊಟ್ಟರು ನೋಡ್ಕೊಳ್ತೀವಿ ಸರ್ ಅದನ್ನು. ಸರ್ DNA ಟೆಸ್ಟ್ ಮಾಡಿಸೋದು ಯಾವ ಥರ ಸರ್? ಸರ್ ಇವಾಗ ಇದು ನೋಡಿ, ಇದು ಸನ್ಕನರ್ ಬರ್ಡ್ ಇದು. ಓಕೆ. ಇದು ಕಾಲಕ್ಕೆ ಮುಂಚೆನೇ ರಿಂಗ್ ಹಾಕಿರ್ತೀವಿ, ಯಾರು ಬ್ರೀಡರ್ ಅಂತ ಗೊತ್ತಾಗೋದಕ್ಕೆ. ಇದು ಟೆಸ್ಟ್ಗೆ ಕಳಿಸೋಂಥ ಸ್ಯಾಂಪಲ್ ಕವರ್ಸು. ಓಕೆ, ಕಾಣಿಸ್ತಿರ್ಬೋದು ಗೈಸ್. ಅಲ್ಲಿ ಲ್ಯಾಬ್ ನೇಮ್ ಮತ್ತೆಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡ್ಬೇಕು ನೀವು ಮುಂಚೆನೆ. ಅದು ರಿಂಗ್ ನಂಬರ್ ಏನಿರ್ತದೋ ಆ ರಿಂಗ್ ನಂಬರ್ ಫಿಲ್ ಅಪ್ ಮಾಡಬೇಕು ಸರ್. ಅಲ್ಲಿ ರಿಂಗ್ ನಂಬರ್ ಕೂಡ ಫಿಲ್ ಅಪ್ ಮಾಡಬೇಕು, ಯಾವ ರಿಂಗ್ ಅಂತ. ಓಕೆ. ನೆಕ್ಸ್ಟು ನೀವು ಇದು ಕಳ್ಸೋಕ್ಕೆ ಫೆದರ್ಸ್ ಕಳ್ಸೋಕ್ಕಿಂತ ಮುಂಚೆ ಹ್ಯಾಂಡ್ ವಾಶ್ ಮಾಡಿರಬೇಕು ಸರ್. ಹ್ಯಾಂಡ್ ವಾಶ್ ಅಂದರೆ ಅದು ನಮ್ಮ ಸ್ವೆಟ್ ಇರಬಾರ್ದು ಅಂತ. ನೋಡಿ ಈ ಪಾಟ್ ಇದೆಯಲ್ಲ, ಜಸ್ಟ್ ಫೆದರ್ಸ್ ಕೀಳೋದು. ಓಕೆ. ಎಷ್ಟು ಕೀಳ್ಬೇಕು ಸರ್? ಎಷ್ಟು ಫೆದರ್ಸ್ ಸರ್? ಒಂದು 5 to 10 ಫೆದರ್ಸ್. 5 to 10 ಫೆದರ್ಸ್. ಹಾಂ, ಅಷ್ಟೇ ಸರ್. ಓಕೆ. ಇದನ್ನ ಸ್ಯಾಂಪಲ್ಸ್ನ ನಾನು ಈ ಅಡ್ರೆಸ್ಗೆ ನಾನು ಕಳಿಸ್ತೀನಿ. ಕಳಿಸಿದ ತಕ್ಷಣ ವಿತಿನ್ 2 days. ಓಕೆ. ಅಂದರೆ ಸೇಮ್ ಬರ್ಡ್ಗೇನು ಪ್ರಾಬ್ಲಮ್ ಆಗಲ್ಲ ಸರ್. ನಮ್ಮ ಹೇರ್ ಹೆಂಗೆ ನಾವು ರಿಮೂವ್ ಮಾಡ್ತೀವೋ ಆ ಥರ ರಿಮೂವ್ ಮಾಡಿರೋದಷ್ಟೇ. ಇದನ್ನ ಸ್ಯಾಂಪಲ್ ಕಳಿಸಿದ್ರೆ ಅವರು ವಿತಿನ್ 2 days ಅಲ್ಲಿ, ಇವಾಗ ನಾನು ಇಲ್ಲಿಂದ ಕೊರಿಯರ್ ಮಾಡ್ತೀನಿ ಚೆನ್ನೈಗೆ, ವಿತಿನ್ 1 day ಅವರು ರಿಸಲ್ಟ್ ಹೇಳ್ತಾರೆ. ಸ್ಮಾರ್ಟ್ ಕಾರ್ಡ್ ಬಂದು ಒಂದು 10 days ಅಲ್ಲಿ ನಿಮಗೆ ಸ್ಮಾರ್ಟ್ ಕಾರ್ಡ್ ಬರ್ತದೆ. PDF ಕಳಿಸ್ತಾರೆ, ಆಮೇಲೆ ನಿಮ್ಗೆ ಸ್ಮಾರ್ಟ್ ಕಾರ್ಡ್ ಬರ್ತದೆ ಸರ್. ಓಕೆ, ಥ್ಯಾಂಕ್ ಯು. ನಾನು ಹಂಗೆ ನಿಮ್ಮ ಇದನ್ನ ನೋಡ್ಬೇಕಾದ್ರೆ ಸೆಟಪ್ನ ನನಗೆ ಈ ಚಿಕ್ಕ ಪ್ಲೇಟ್ ಸಿಕ್ತು. ಏನಿದೆ ಸಿಕ್ಕಿದೆ ಸರ್? ಇದು ಬಂದು ಪಿಂಚಸ್ಗೆ ಮತ್ತೆ ಲೋ ಬರ್ಡ್ಸ್ಗೆ ಸರ್, ಸೈಡ್ ಡಿಶ್ ಕೊಡೋದಕ್ಕೆ. ಅಂದ್ರೆ ಕ್ಯಾರೆಟ್ ಇದನ್ನೆಲ್ಲ ಚಾಪ್ ಮಾಡ್ಬಿಡ್ತೀವಲ್ಲ, ಅದಕ್ಕೆ ಯೂಸ್ ಆಗುವಂತ ಥಿಂಗ್ಸ್ ಸರ್ ಇದು. ಓಕೆ, ಅದಕ್ಕೋಸ್ಕರ ಒಂದು ಚಿಕ್ಕದ ಒಂದು ಚಿಕ್ಕದ ಪ್ಲೇಟ್ ಸೈಡ್ ಡಿಶ್. ಸರ್ ಏನು ಸರ್ ದೊಡ್ಡ ದೊಡ್ಡದಾಗೆಲ್ಲ ಸರ್? ಇದು ಹ್ಯಾಂಡ್ ಟೈಮ್ ಬರ್ಡ್ಸ್ಗೆ ಸ್ಟ್ಯಾಂಡ್ ತರ ಶೋಗೂ ಯೂಸ್ ಮಾಡ್ಕೋಬಹುದು, ಇಲ್ಲ ಹ್ಯಾಂಡ್ ಟೈಮ್ ಪಬ್ಲಿಸ್ಗಾದ್ರೂ ಯೂಸ್ ಮಾಡ್ಬೋದು. ಇದು ಹ್ಯಾಂಡ್ ಟೈಮ್ ಬರ್ಡ್ಸ್ ಸ್ಟ್ಯಾಂಡ್ ಅಂತೀವಿ ಇದನ್ನ. ಚಿಕ್ಕ ಬರ್ಡ್ಸ್ಗೆ ಇದು ಯೂಸ್ ಮಾಡ್ಕೋಬೋದಾ? ಯಾವುದು ಚಿಕ್ಕದು? ಅದು ಇವಾಗ ಮರದ ತರನೇ ಪ್ಲಾಸ್ಟಿಕ್ ಸರ್. ಇವಾಗ ಕೇಜಲ್ಲಿ ಹಾಕಿ ನೀವು ನೋಡ್ಬೋದು ಅದನ್ನ ಅಲ್ಲಿ. ಓಕೆ, ಆ ತರ ಯೂಸ್ ಆಗ್ತದೆ ಸರ್ ಅದು. ಸರಿ, ಓಕೆ ಸರ್. ಇವಾಗ ನಾನು ಆಕ್ಚುಲಿ ನಿಮ್ಮ ಹತ್ರ 2 ತರ ನೋಡಿದೆ. ಒಂದು ಮಣ್ಣಿಂದ ಮಾಡಿರತ್ತಾನೆ ಇದು? ಹೌದು ಸರ್. ಇದು ಸ್ಟೀಲ್ ಪ್ಲೇಟ್ ಸರ್ ಇದು. ಇದು ಬಂದು ಫುಡ್ಗೋಸ್ಕರ ಇಕ್ಕೋದಕ್ಕೆ ಸರ್. ಇದು ಕೆಲವೊಂದು ಬರ್ಡ್ ಎತ್ತಿಸಿತದೆ, ಅವಾಗ ಏನ್ ಮಾಡ್ತಾರೆ, ವೆಯ್ಟ್ ಇರೋದು ಬೇಕು ಅಂದಾಗ 2 ಯೂಸ್ ಮಾಡ್ಕೊಬಹುದು ಸರ್. ಬಿಸಿಲು ಕಾಲದಲ್ಲಿ ನೀವೇನಾದ್ರು ಮಡಕೆಯಲ್ಲಿ ಏನೋ ನೀರು ಇಕ್ಕಿದ್ರೆ ತುಂಬಾ ಒಳ್ಳೇದು ಸರ್. ಕೋಲ್ಡ್ ಇರ್ತದೆ, ಅದು ಕುಡಿದಾಗ ಒಂದ್ ಸ್ವಲ್ಪ ಬಿಸಿಲು ಸ್ಟ್ರೈನ್ ಆಗಲ್ಲ. ಅದಕ್ಕೆ ಬಿಸಿಲು ಕಾಲದಲ್ಲಿ ಸಿಕ್ಕಾಪಟ್ಟೆ ಯೂಸ್ ಆಗ್ತದೆ ಸರ್. ಸೊ 2ರಲ್ಲಿ ಯಾವ್ದು ಕೊಟ್ರೆ ಏನಪ್ಪ, ತುಂಬಾ ಫಾರ್ಮ್ ವಿಸಿಟ್ ಮಾಡಿದಾಗ ಎಲ್ಲರೂ ಜಾಸ್ತಿ 15 ಇರೋದಕ್ಕೆ ಕೇಳಿ ಯಾವ್ದು ಕೊಟ್ರೆ ಸರ್? ಅದು ವೆಯ್ಟ್ ಇರೋದ್ರಿಂದ ಕೆಲವೊಂದು ಬರ್ಡ್ ಎತ್ತಿ ಎಸಿತದೆ, ಇದು ವೆಯ್ಟ್ ಇರಲ್ಲ. ಅದಾದ್ರೆ ನಿಮ್ಗೆ ವೆಯ್ಟ್ ಇರ್ತದೆ, ಎತ್ತಿ ಎಸಕ್ಕಾಗಲ್ಲ. ಅದಕ್ಕೋಸ್ಕರ ಅದನ್ನ ಎಲ್ಲರೂ ಸಜೆಸ್ಟ್ ಮಾಡ್ತಾರೆ ಸರ್. ಓಕೆ, ನೋಡಿದ್ರಲ್ಲ ಗುರು, ಆಲ್ಮೋಸ್ಟ್ ಸರ್ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವ್ರ ಹತ್ರ ಆಕ್ಸರೀಸು, ಟಾಯ್ಸ್ ಇಂದ ಹೇಳ್ಬಿಟ್ಟು ಫುಡ್ ಮತ್ತೆ ಅವ್ರ ಬರ್ಡ್ಸ್ನ ಕೂಡ ತೋರಿಸಿದ್ದಾರೆ. ನಾನು ತುಂಬಾ ಎಂಜಾಯ್ ಮಾಡಿದೆ. ಒಂದೇ ಜಾಗದಲ್ಲಿ ಎಲ್ಲ ಅವೈಲೇಬಲ್ ಇರೋದ್ರಿಂದ ನಾನು ಎಲ್ಲ ಬಗ್ಗೆ ನಾನು ಕೂಡ ತಿಳ್ಕೊಂಡಿಲ್ಲ. ನೀವು ತಿಳ್ಕೊಂಡಿದ್ರೆ ಅಂತ ಅನ್ಕೊಂಡಿನಿ. ಒಂದು ಲಾಸ್ಟ್ ಕ್ವಶನ್, ಆಕ್ಚುಲಿ ನೀವು ಬರ್ಡ್ಸ್ ಎಲ್ಲ ಕಡೆ ತಿಳಿಸ್ಕೊಡ್ತೀರಾ ಸರ್? ಇವಾಗ ಸಪೋಸ್ ನೀವು ಚೆನ್ನೈಲಿ ಇದ್ದೀರಾ, ಕಳ್ಸ್ಕೊಂಡ್ ಕೊಡ್ಬೇಕು ಅಂದ್ರೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ಸರ್. ಇನ್ನು ಆಲ್ ಓವರ್ ಇಂಡಿಯಾ ಟಾಯ್ಸ್ ಆಗಲಿ, ಡ್ರೈ ಐಟಮ್ಸ್ ಆಗಲಿ, ಥ್ರೂ ಕೊರಿಯರ್ ನಿಮ್ಮ ಮನೆ ಬಾಕ್ಲಿಗೆ ಡೋರ್ ಸ್ಟೆಪ್ಗೆ ಬರ್ತದೆ ಸರ್. ಓಕೆ, ಸೊ ಎಲ್ಲ ಒಳ್ಳೆ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಕೂಡ ಸರ್ ಹತ್ರ ಅವೈಲೇಬಲ್ ಇದೆ ಅಂತೆ. ಸೊ ನೋಡಲ್ಲ ಗೈಸ್, ಇದೇ ಇವತ್ತಿನ ವಿಡಿಯೋ ಆಗಿತ್ತು. ಇದೇ ಥರ ವಿಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ, ಹಾಗೆ ಗಂಟೆ ಹೊಡೆದು ಮರಿಬೇಡಿ, ಅಂದರೆ ಬೆಲ್ಲೈಕನ್ ಅಪಾರ್ಥ ಮಾಡ್ಕೊಂಡು ಹೋಗ್ಬಿಡಿ. ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ. ಒಂದು ನಿಮಿಷ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಆಲ್ಮೋಸ್ಟ್ 2K ಆಯಿತು.